ಕಣ್ಮಿಕೊಳ್ಳಿ ಇಲ್ಲಿ ವ್ಯಷ್ಟಿ ಮತ್ತು ಸಮಷ್ಟಿ ಇದರ ಅಡುಗೆ ಏಕತ್ವವನ್ನು ಕಾಣಬೇಕು ವ್ಯಷ್ಟಿ ಅಂದ್ರೆ ಜೀವ ಸಮಷ್ಟಿ ಅಂದ್ರೆ ಜಗತ್ತು ವ್ಯಷ್ಟಿ ಮತ್ತು ಸಮಷ್ಟಿಗೆ ಇರುವ ಏಕತ್ವವನ್ನು ಕಾಣಬೇಕು ಅಲ್ಲೇ ಉಪಾಸನೆ ಬರುವುದು ಇಲ್ಲಿ ಅದ್ವೈತ ಬಂದಿಲ್ಲ ದ್ವೈತ ಇದೆ ವ್ಯಷ್ಟಿ ಇದೆ ಸಮಷ್ಟಿ ಇದೆ ನಾನು ಇಂಡಿವಿಜುವಲ್ ಸಮಷ್ಟಿ ಟೋಟಾಲಿಟಿ ಪೂರ್ಣತ್ವ ಒಟ್ಟು ಎಲ್ಐಸಿನ್ ವ್ಯಷ್ಟಿ ಮತ್ತು ಸಮಷ್ಟಿಗೆ ಸಾಮಾನ್ಯವಾಗಿ ಸಾಮಾನ್ಯವಾಗಿರುವುದು ಏನು ಅದನ್ನು ಕಾಣ್ತಾ ಹೋಗಬೇಕು ಯಥೋವಾ ಇಮಾನಿ ಭೂತಾನಿ ಜಾಯಂತೆ ಎಲ್ಲದರಿಂದ ಯಾವ ಜೀವಗಳು ಹುಟ್ಟತಾರೆ ಯಾವ್ದು ಹೋಗಿ ಸೇರ್ತಾರೆ ಅದನ್ನೇ ಬ್ರಹ್ಮ ಉಪಾಸನೆ ಮಾಡುವು ಅಂತ ಹೇಳ್ತಾರೆ ನನ್ನ ಶರೀರ ಮಣ್ಣಿಂದಾಗಿದೆ ಇಡೀ ವಿಶ್ವದಲ್ಲಿ ಎಲ್ಲ ಕಡೆ ಮಣ್ಣೇ ಇದೆ ಗುಡ್ಡ ಬೆಟ್ಟ ನದ್ ಗುಡ್ಡ ಬೆಟ್ಟ ಮರಗಿಡಗಳು ಪ್ರಾಣಿಗಳು ಪಶು ಪಕ್ಷಿಗಳು ಎಲ್ಲವೂ ಆ ಮಣ್ಣಿಂದಲೇ ಹುಡ್ತವೆ ಆ ಮಣ್ಣಿಗೆ ಹೋಗಿ ಸೇರ್ತವೆ ಆ ಮಣ್ಣಿಗೆ ಅನ್ನ ಅಂತ ಹೇಳ್ತೇವೆ ವ್ಯಷ್ಟಿ ಮತ್ತು ಸಮಷ್ಟಿ ಸಮಷ್ಟಿಯಲ್ಲಿ ಕೇವಲ ಮಣ್ಣು ಮಾತ್ರ ಇದೆ ಆ ಮಣ್ಣಿನಲ್ಲಿ ಆ ಮಣ್ಣಿನಲ್ಲಿ ನಾನು ಏಕ ಏಕತ್ವವನ್ನು ಕಾಣ್ತೇನೆ ಇಡೀ ವಿಶ್ವದೊಟ್ಟಿಗೆ ನಾನು ಒಂದಾಗಿ ಕಾಣ್ತೇನೆ ಮಣ್ಣಿನ ದೃಷ್ಟಿಯಲ್ಲಿ ನೋಡಿದಾಗ ನಾನು ವಿಶ್ವದೊಟ್ಟಿಗೆ ಒಂದಾಗಿಬಿಟ್ಟಿದ್ದೇನೆ ಈ ಸ್ಥೂಲ ರೂಪಕ್ಕೆ ವಿರಾಟ್ ರೂಪ ಅಂತ ಹೇಳುದು ಆ ವಿರಾಟ್ ರೂಪದಲ್ಲಿ ನಾನು ಒಂದಾಗಿದ್ದೇನೆ ಆ ವಿರಾಟ್ ರೂಪವೇ ಬ್ರಹ್ಮ ಅನ್ನಂ ಬ್ರಹ್ಮೇತಿ ಉಪಾಸೀತ ಸಮಷ್ಟಿಯ ಸಮಷ್ಟಿ ವಿಶ್ವದೊಟ್ಟಿಗೆ

ಮನಸ್ಸಿಂದ ಮಣ್ಣಿನಿಂದ ಶರೀ ಮಣ್ಣಿಂದ ಶರೀರಕ್ಕೆ ಏನಾದರೂ ಸೂಕ್ಷ್ಮವಾದಿದೆಯಾ ಮಣ್ಣಿಂದ ಮಣ್ಣಿಗಿಂತ ಶರೀರ ಸೂಕ್ಷ್ಮವಾದ್ದು ಪ್ರಾಣ ಪ್ರಾಣಮಯ ಕೋಶ ನಮ್ಮ ಶರೀರದೊಳಗೆ ಆ ಪ್ರಾಣದಿಂದಲೇ ಇಡೀ ವಿಶ್ವದಲ್ಲಿ ಮಣ್ಣು ಕಾಣ್ತಾ ಇದೆ ಎನರ್ಜಿ ಎನರ್ಜಿ ಅಪಿಯರ್ಸ್ ಆಸ್ ಮ್ಯಾಟರ್ ಶಕ್ತಿಯೇ ಮಣ್ಣಿನ ರೂಪದಲ್ಲಿ ಕಾಣ್ತಾ ಇದೆ ಅದಕ್ಕೋಸ್ಕರ ಪ್ರಾಣಂ ಬ್ರಹ್ಮೇದುಪಾಸಿತ నన్ను వ్యష్టిలిరో ప్రాణ సమష్టిరో ప్రాణ సమష్టిరో చైతన్య ప్రాణ చైతన్య ఎరడు ఒందే ಪ್ರಾಣೋ ಬ್ರಹ್ಮೇಜ್ ಉಪಾಸಿತ ಎಲ್ಲ ಕಡೆ ಪ್ರಾಣಶಕ್ತಿ ಇದೆ ಎಲ್ಲ ಕಡೆ ಎನರ್ಜಿ ಇದೆ ಆ ಎನರ್ಜಿಯಿಂದಲೇ ಮಣ್ಣು ಹುಟ್ಟಿ ಬರ್ತದೆ ಮಣ್ಣು ನಾಶ ಆಗ್ತದೆ ಆ ಎನರ್ಜಿಯಿಂದಲೇ ಎಲ್ಲ ಜೀವಿಗಳು ಹುಟ್ಟಿ ಬರ್ತವೆ ಎಲ್ಲ ಜೀವಿಗಳು ಸೇರ್ತವೆ ನನ್ನ ಶರೀರದಲ್ಲಿ ಪ್ರಾಣಶಕ್ತಿ ಇದೆ ವೈಬ್ರೇಷನ್ ಆಗಿ ಕಂಪನವಾಗಿ ಅದೇ ಬ್ರಹ್ಮ ಮನೋಬ್ರಹ್ಮೇತಿ ಉಪಾಸಹಿತ ಪ್ರಾಣಶಕ್ತಿಗಿಂತ ಯಾವುದು ಮನಸ್ಸು ಮನಸ್ಸಿನಲ್ಲಿ ಬೇರೆ ಬೇರೆ ಆಲೋಚನೆಗಳು ವಿಚಾರಗಳು ಮೂಡಿ ಬರ್ತವೆ ಪ್ರಾಣಶಕ್ತಿಗಿಂತ ಸೂಕ್ಷ್ಮವಾದ್ದು ಮನಸ್ಸು ವ್ಯಷ್ಟಿಯ ಮನಸ್ಸು ಸಮಷ್ಟಿಯ ಮನಸ್ಸು ಸಮಷ್ಟಿಯ ಮನಸ್ಸಿನಲ್ಲಿ ಗುಡ್ಡ ಬೆಟ್ಟ ನದಿ ಗಿಡಗಳು ಎಲ್ಲ ಪ್ರಪಂಚದ ಎಲ್ಲ ವಸ್ತುಗಳು ಕಾಣ್ತವೆ ವ್ಯಷ್ಟಿಯ ಮನಸ್ಸಿನಲ್ಲಿ ಆ ಸಮಸ್ಯೆಯ ಮನಸ್ಸು ಸಮಷ್ಟಿಯ ಮನಸ್ಸಿನಲ್ಲಿ ಏನಾಗ್ತಿದೆ ಅದನ್ನು ಅನುಭವ ಪಡಿತೇವೆ ವ್ಯಷ್ಟಿ ಮತ್ತು ಸಮಷ್ಟಿ ಮನಸ್ಸಿನ ರೂಪದಲ್ಲಿ ಏಕತ್ವವನ್ನು ಪಡೆದಿದ್ದಾವೆ ಮನಸ್ಸಿಗೆ ಸೂಕ್ಷ್ಮವಾದ ಏನಾದಿದೆಯಾ ಅದು ಬುದ್ಧಿ ಬುದ್ಧಿ ಮನಸ್ಸನ್ನು ನಿಯಂತ್ರಣ ಮಾಡ್ತದೆ ಮನಸ್ಸಿನ ವಿಚಾರಗಳನ್ನು ಗ್ರಹಣೆ ಮಾಡ್ತದೆ ಬುದ್ಧಿ ಮನಸ್ಸಿನಿಂದ ಸೂಕ್ಷ್ಮ ಇಡೀ ವಿಶ್ವದ ಬುದ್ಧಿಯೊಟ್ಟಿಗೆ ನನ್ನ ಬುದ್ಧಿ ಒಂದಾಗಿದೆ ವ್ಯಷ್ಟಿಯ ಬುದ್ಧಿಯೊಟ್ಟಿಗೆ ಸಮಷ್ಟಿಯ ಬುದ್ಧಿ ಒಂದಾಗಿದೆ ಸಮಷ್ಟಿಯ ಬುದ್ಧಿಯೊಟ್ಟಿಗೆ ಒಂದಾಗಿದೆ ವಿಜ್ಞಾನಂ ಬ್ರಹ್ಮೇತಿ ಉಪಾಸಿತ ಆ ಬುದ್ಧಿಗಿಂತ ಸೂಕ್ಷ್ಮವಾಗಿದ್ದು ಏನಿದೆ ಬುದ್ಧಿಗಿಂತ ಸೂಕ್ಷ್ಮವಾಗಿರುವುದು ಅರಿವು ಆನಂದ ಸ್ವರೂಪ ಅಲ್ಲಿ ದ್ವೈತ ಅನ್ನೋದಿಲ್ಲ ನಾನು ಮತ್ತು ಬೇರೆ ಅಂತಿಲ್ಲ ಆ ಆನಂದವೇ ಬ್ರಹ್ಮ ಆ ಬ್ರಹ್ಮಸ್ವರೂಪಿ ನಾನು ಆನಂದಂ ಬ್ರಹ್ಮೇತಿ ಉಪಾಸೀತ असतो मां सद्गमय मा ज्योतिर्गमया मृत्योर्मा अमृतं गमय ॐ शान्तिः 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 नानु नानिं नानल्ला इदेह मनबुद्धि नानल्ला सच्चिदानन्दात्मा शिवना शिवोहम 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 आत्मदर्शन ब्रह्मदर्शन ब्रह्मदर्शन सत्यदर्शन अंतर्ज्योति बहर्ज्योति परात्परा पर ज्योतिरव्योति स्वयं ज्योति आत्मज्योति शिवस्म लोका समस्ता सुखिनो లోకా సమస్తా సుఖినో భవంతు లోకా సమస్తా సుఖినో భవంతు హి ఓం గురుభ్యో నమ హరి ఓం ఎరడు పేరు చెందా గుి కనీశాఖ పుడి అన్నీ ಇಲ್ಲಿವರೆಗೆ ವೇದಾಂತಿಕ ಉಪಾಸನೆ ಚಿಂತನೆ ಆಯಿತು ಮುಂದಿನ ಕ್ಲಾಸ್ನಲ್ಲಿ ಪೌರಾಣಿಕ ಉಪಾಸನೆಯನ್ನ ಹೇಳ್ಕೊಡ್ತೇನೆ ಅಂದ್ರೆ ಅದಕ್ಕೆ ಭಾವ ಸಮಾಧಿ ಅಂತ ಹೇಳ್ತಾರೆ ಹಾ ಓ